ಕೋಲಾರದಲ್ಲಿ ಮೊದಲ ಬಾರಿಗೆ ಹಸುವಿನ ಹಾಲನ್ನು ಕರೆಯುವ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಂಪರ್ ಬಹುಮಾನ. ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಕೋಲಾರ ನಗರದ ಬೈರೇಗೌಡ ನಗರದ ಮೈದಾನದಲ್ಲಿ ಕೋಲಾರ ಗೋಪಾಲಕರ ಸಂಘದ ವತಿಯಿಂದ ಅಧಿಕ ಹಾಲು ಕರೆಯುವ ಸ್ಪರ್ಧೆಯನ್ನು ನಡೆಸಲಾಗಿದೆ. ಈ ವೇಳೆ ಮಾತನಾಡಿದ ಆಯೋಜಕರಾದ ಶಬರೀಶ್ ರವರು, ಪ್ರತಿಯೊಬ್ಬರಿಗೂ ಹೈನುಗಾರಿಕೆಯ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ಮೂಡಿಸುವ ಉದ್ದೇಶದಿಂದ ಕೋಲಾರದಲ್ಲಿ 3 ದಿನಗಳ ಕಾಲ ಅಧಿಕ ಹಾಲು ಕರೆಯುವ ಬಗ್ಗೆ ಸ್ಪರ್ಧೆಯನ್ನ ನಡೆಸಲಾಗಿದ್ದು, ಇದರಲ್ಲಿ 18 ಮಂದಿ ಭಾಗಿಯಾಗಿದ್ದು, ಓರ್ವ ಹಸು 25.900 ಲೀಟರ್ ಹಾಲನ್ನು ನೀಡಿದ್ದು, ನಾಳೆ ಅಂತಿಮವಾಗಿ ಹೆಚ್ಚು ಹಾಲು ನೀಡುವ ಹಸುವಿಗೆ ಮೊದಲ ಬಹುಮಾನವಾಗಿ ಬುಲೆಟ್ ಬೈಕ್, ಎರಡನೇ ಬಹುಮಾನ 1 ಲಕ್ಷ, ಮೂರನೇ ಬಹುಮಾನ 75,000, ನಾಲ್ಕನೇ ಬಹುಮಾನ 50,000, ಐದನೇ ಬಹುಮಾನ 25,000 ನೀಡಲಾಗುತ್ತದೆ ಎಂದರು. ಕೋಲಾರ ನಗರದಲ್ಲಿ ಇದೇ ಒಂದು ಮೊದಲನೇ ಬಾರಿಗೆ ಕೋಲಾರ ಗೋಪಾಲಕರ ಸಂಘದಿಂದ ವತಿಯಿಂದ ಇವತ್ತು ಹೆಚ್ಚು ಹಾಲು ಕರೆಯುವ ಸ್ಪರ್ಧೆಯನ್ನು ಏರ್ಪಾಡು ಮಾಡಲಾಗಿದೆ. ಈ ಒಂದು ಸ್ಪರ್ಧೆಗೆ ನಮ್ಮ ರಾಜ್ಯದ ನಾನಾ ಜಿಲ್ಲೆಗಳಿಂದ ಇಲ್ಲಿ ಬಂದು ಎಲ್ಲ ಹಸುಗಳನ್ನ ಹಾಲೆಲ್ಲ ಕರೆದು ನಿನ್ನೆ ಶುಕ್ರವಾರ ಬೆಳಿಗ್ಗೆ ಕೆಲವೊಂದು ಹಸುಗಳು ಮತ್ತು ಗುರುವಾರ ಸಂಜೆನೇ ಕೆಲವೊಂದು ಹಸುಗಳು ಇಲ್ಲಿ ಬಂದಿತ್ತು. ಆ ಒಂದು ಹಸುಗಳಿಗೆಲ್ಲ ಕೆಳಗಡೆ ಎಲ್ಲ ಶೆಡ್ಗಳೆಲ್ಲ ಏರ್ಪಾಟ್ ಮಾಡಿ ಮತ್ತು ಅದಕ್ಕೆ ನೀರು ಮತ್ತು ಏನೇನು ಅವ್ರಿಗೆ ಅನುಕೂಲ ಆಗಬೇಕು ಅದನ್ನೆಲ್ಲ ನಮ್ಮ ಸಂಘದ ವತಿಯಿಂದ ಏರ್ಪಾಟ್ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಹಸುಗಳು, ಸುಮಾರು ಒಂದು 18 ಹಸುಗಳು ಬಂದಿತ್ತು. ಅದರಲ್ಲಿ 3 ರಿಂದ 4 ಹಸು ಡಿಸ್ಕ್ವಾಲಿಫೈ ಆಯಿತು. ತದನಂತರ ಇವತ್ತು ಬೆಳಗ್ಗೆ ಒಂದು 15 ರಿಂದ 14 ಹಸು ಹಾಲನ್ನು ಕರೆದಿತ್ತು. ಸುಮಾರು ಒಂದೇ ಹಸು 25 ಲೀಟ್ರು 25 kg 900 ಗ್ರಾಮನ್ನು ಕೊಟ್ಟಿತ್ತು. ಇವತ್ತು ಸಂಜೆ ಕೂಡ ಸುಮಾರು ಹಸುಗಳು ಅದೇ ಒಂದು ರೀತಿಯಲ್ಲಿ ಹಾಲನ್ನು ಕೊಟ್ಟಿದೆ. ನಾಳೆ ಭಾನುವಾರ ಬೆಳಿಗ್ಗೆ ಮತ್ತು ಸಂಜೆ ಏನು ಹಾಲನ್ನು ಕರೀತಾರೆ ನೋಡಿಕೊಂಡು ಅದರ ಮುಖಾಂತರ ನಾವು ನಮ್ಮ ಕಮಿಟಿ ಎಲ್ಲ ತೀರ್ಮಾನ ಮಾಡಿಕೊಂಡು ಮೊದಲನೇ ಬಹುಮಾನವಾಗಿ ಬುಲೆಟ್ ಗಾಡಿ ಮತ್ತು ಎರಡನೇ ಬಹುಮಾನ 1 ಲಕ್ಷ, ಮೂರನೇ ಬಹುಮಾನ 75,000, ನಾಲ್ಕನೇ ಬಹುಮಾನ 50,000 ಮತ್ತು ಐದನೇ ಬಹುಮಾನ ಬಂದು 25,000 ರೂಪಾಯಿಯನ್ನು ಫಿಕ್ಸ್ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಂಘದ ಕಾರ್ಯಕರ್ತರು ಮತ್ತು ಕಿಲಾರಪೇಟೆ ಮತ್ತು ಟವರ್ನಲ್ಲಿ ಇರ್ತಕ್ಕಂಥ ಎಲ್ಲ ಹಸು ವ್ಯಾಪಾರಸ್ಥರೆಲ್ಲ ಶ್ರಮದಿಂದ ಇವತ್ತಿನ ದಿನ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೆಯೋದಕ್ಕೆ ಕಾರಣ ಆಗಿದೆ ಅಂತ ಹೇಳ್ತಾ ಈ ಒಂದು ಮಾಧ್ಯಮದವ್ರಿಗೆ ನಾನು ತಿಳಿಸ್ತೀನಿ. ಸಾಕಷ್ಟು ಬೆಂಗಳೂರು ಗ್ರಾಮಾಂತರ, ಮೈಸೂರು, ಮಂಡ್ಯ ಮತ್ತು ಕೋಲಾರ, ಚನ್ನಪಟ್ಟಣ ಈ ಥರ ಎಲ್ಲ ಈ ಭಾಗದಿಂದ ಬಂದಿದೆ. ಪ್ರತಿ ವರ್ಷ ಮಾಡಬೇಕು ಅನ್ನೋದೇ ನಮ್ಮ ಒಂದು ಇಂಟೆನ್ಷನ್ ಇದೆ. ಅದೇ ರೀತಿ ಮಾಡ್ತೀವಿ.